ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ನಾನು ನಿಮ್ಮ ಹರ್ಷಿತಾ. ಸೊ ನಾನು ಇವತ್ತಿನ ವಿಡಿಯೋದಲ್ಲಿ ಒಂದು ಯೂಸ್ಫುಲ್ ಆಗಿರುವಂತಹ ಇನ್ಫಾರ್ಮೇಶನ್ ಅನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾ ತಾಯಂದ್ರಿಗೆ ಈ ಒಂದು ವಿಡಿಯೋ ಯೂಸ್ ಆಗುತ್ತೆ. ಹಾಗೇನೆ ಇವತ್ತಿನ ವಿಡಿಯೋ ಏನಾದರೂ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ನಿಮ್ಮ ಅನಿಸಿಕೆ ಏನೇ ಆಗಿದ್ರು ಕೂಡ ನನಗೆ ಕಮೆಂಟ್ ಅಲ್ಲಿ ಬರೆದು ತಿಳಿಸಿ. ಹಾಗೇನೆ ಸಬ್ಸ್ಕ್ರೈಬ್ ಮಾಡದೆ ಯಾರು ನನ್ನ ಚಾನಲ್ ನೋಡ್ತಾ ಇದ್ರೆ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದ್ರೆ ವಿಡಿಯೋನ ತಡ ಮಾಡದೆ ಶುರು ಮಾಡೋಣ. ಸೊ ಏನಂದ್ರೆ ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ನಾನು ಮಕ್ಕಳಿಗೆ ಕಫ ಆಗದೇ ರೀತಿ ನಾವು ಏನ್ ಮಾಡ್ಬೋದು, ಕಫ ಹೆಚ್ಚಾಗೋದಕ್ಕೆ ಏನ್ ಕಾರಣ ಅನ್ನೋದನ್ನ ಕೊಡ್ತಾ ಇದ್ದೀನಿ. ಆಸ್ ಎ ಮದರ್ ಆಗಿ ನಾನು ಕೂಡ ನನ್ನ ಮಗಳಿಗೂ ಕೂಡ ತುಂಬಾನೇ ಕಫದ ಪ್ರಾಬ್ಲಮ್ ಇದೆ. ಬಟ್ ಯಾಕೆ ಬರುತ್ತೆ, ಅದ್ರ ಜೊತೆಗೆ ಸೊ ನಾವು ಹೇಗೆ ಇದನ್ನ ಸರಿ ಮಾಡ್ಕೊಬಹುದು ಅನ್ನೋದನ್ನ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಅಂದ್ರೆ ನನ್ಗೆ ಗೊತ್ತಿರುವಂತಹ ಮಾಹಿತಿಯನ್ನ ಮಾತ್ರ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಯಾಕಂದ್ರೆ ನಾನು ಕೂಡ ಆಸ್ ಎ ಮದರ್ ಆಗಿ ನಾನು ತುಂಬಾ ನೋಡ್ಕೊಂಡು ಬರ್ತಾ ಇರುವಂತದ್ದು ಏನು ಅಂದ್ರೆ ಇದೆ, ಕಫದ ಸಮಸ್ಯೆ ಜಾಸ್ತಿ ಆಗ್ತಾ ಇರೋದು ಮಕ್ಕಳಲ್ಲಿ. ಯಾಕೆ ಆಗ್ತಾ ಇದೆ ಅಂದ್ರೆ, ನಾವು ಕಫ ಜಾಸ್ತಿ ಆಗದೆ ಇರೋ ತರ ಏನ್ ಮಾಡ್ಬೋದು ಅಂದ್ರೆ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ತಾ ಹೋಗ್ತೀನಿ. ಫಸ್ಟ್ ಒನ್ ಬಂದ್ಬಿಟ್ಟು, ಮಕ್ಕಳನ್ನ ನಾವು ಆದಷ್ಟು ಹೊರಗಡೆ ಅಂದ್ರೆ ಔಟ್ಡೋರ್ ಆಕ್ಟಿವಿಟಿ ಅಥವಾ ಹೊರಗಡೆ ಆಟ ಆಡೋದಕ್ಕೆ ಮಕ್ಕಳ ಬಾಡಿಯಲ್ಲಿ ಸ್ವೆಟ್ ಆಗಬೇಕು. ನಾವು ಏನ್ ಮಾಡ್ತೀವಿ, ಈವನ್ ಬೆಂಗಳೂರಲ್ಲಿ ಇರೋರಂತೂ ಮನೆ ಒಳಗಡೆ ಹೆಚ್ಚಾಗಿ ಕೆಲವೊಂದು ಮಕ್ಕಳನ್ನ ಮನೆ ಒಳಗಡೆನೆ ಇಟ್ಟಿರ್ತಾರೆ. ಅಂದ್ರೆ ಹೊರಗಡೆ ಕ್ಲೈಮೇಟ್ ಸರಿ ಇರಲ್ಲ, ಅದ್ರ ಜೊತೆಗೆ ಮಕ್ಕಳು ಹೊರಗಡೆ ಮಿಂಗಲ್ ಆಗಲ್ಲ ಅನ್ನುವಂತಹ ದೃಷ್ಟಿಯಿಂದ ಮನೆ ಒಳಗಡೆನೆ 4 ಗೋಡೆ ಮಧ್ಯೆ ನಾವು ಮಕ್ಕಳನ್ನ ಮನೆ ಒಳಗಡೆನೆ ಇಟ್ಟಿರ್ತೀವಿ. ಅವಾಗ ಏನಾಗುತ್ತೆ, ಬಾಡಿಗೆ ಸ್ವೆಟ್ಟು ಆಗಲ್ಲ. ಅಂದ್ರೆ ಮಕ್ಕಳ ಒಂದು ದೇಹದ ಮೇಲೆ ಯಾವುದೇ ರೀತಿಯ ಬಿಸಿಲು ಆಗಲಿ, ವೈಟಮಿನ್ ಡಿ ಆಗಲಿ ಸಿಗೋದಿಲ್ಲ. ಸೊ ಹೊರಗಡೆ ಆಕ್ಟಿವಿಟಿ, ಔಟ್ಡೋರ್ ಆಕ್ಟಿವಿಟಿ ಅಂದ್ರೆ ಹೊರಗಡೆ ನೀವು ಪಾರ್ಕ್ ಕರ್ಕೊಂಡು ಹೋಗಿ ಅಲ್ಲಿ ಸ್ವಲ್ಪ ಚೆನ್ನಾಗಿ ಆಟ ಆಡಿಸಿ, ಅವಾಗ ಬಾಡಿಯಿಂದ ಏನಾಗುತ್ತೆ, ಸ್ವೆಟ್ಟಿಂಗ್ ಚೆನ್ನಾಗಿ ಬರುತ್ತೆ, ಸ್ವೆಟ್ ಆಗುತ್ತೆ ಬಾಡಿ, ಲಂಗ್ಸ್ಗಳು ಕೂಡ ಒಳ್ಳೆ ಆಕ್ಟಿವ್ ಆಗುತ್ತೆ. ಅಂದ್ರೆ ಮಕ್ಕಳು ರನ್ನಿಂಗ್ ಮಾಡೋದಾಗಿರ್ಬೋದು ಅಥವಾ ಏನು ಅವ್ರಿಗೆ ಏನು ಇಷ್ಟ ಇರುತ್ತೋ ಆಟ ಆಡೋದನ್ನ ನಾವು ಆದಷ್ಟು ಅವ್ರನ್ನ ಬಿಡ್ಬೇಕಾಗತ್ತೆ. ಅಂದ್ರೆ ವಿಟಮಿನ್ ಡಿ ಕೂಡ ನಮ್ಮ ಮಕ್ಕಳ ದೇಹಕ್ಕೂ ಅದ್ರ ಜೊತೆಗೆ ಎಲ್ಲರ ದೇಹಕ್ಕೂ ಕೂಡ ಬೇಕಾಗುತ್ತೆ. ವಿಟಮಿನ್ ಡಿ ತುಂಬಾನೇ ಅಗತ್ಯ ಮಕ್ಕಳಿಗೆ. ಸೊ ತುಂಬಾ ಸಮಸ್ಯೆಗಳು ವಿಟಮಿನ್ ಡಿಯ ಕೊರತೆಯಿಂದ ಕೂಡ ಕಾಣಿಸ್ಕೊಳ್ತಾ ಇದೆ. ಹಾಗಾಗಿ ನೀವು ಆದಷ್ಟು ಹೊರಗಡೆ ಮಕ್ಕಳನ್ನ ಆಟ ಆಡೋದಕ್ಕೆ ನೀವು ಬಿಡಿ. ಹಾಗೇನೆ ಬೆಳಗ್ಗೆ 7 ರಿಂದ 8 ಗಂಟೆ ಒಳಗಡೆ ನೀವು ವಿಟಮಿನ್ ಡಿ ಅಂದ್ರೆ ಸೂರ್ಯನ ಬೆಳಕನ್ನ ತಗೊಳ್ಳೋದಕ್ಕೆ, ಅಂದ್ರೆ ಮಕ್ಕಳಿಗೆ ಇವಾಗ ಮುಂಚಿನ ಕಾಲದಲ್ಲೆಲ್ಲ ಅಂದ್ರೆ ಏನ್ ಮಾಡ್ತಾ ಇದ್ರು ಅಂದ್ರೆ ಎಣ್ಣೆ ಹಚ್ಬಿಟ್ಟು ಮಕ್ಕಳನ್ನ ಬಿಸಿಲಲ್ಲಿ ನಿಲ್ಲಿಸ್ತಾ ಇದ್ರು. ಅವಾಗ ಮಕ್ಕಳ ಬೋನ್ ಎಲ್ಲಾನು ಕೂಡ ಸ್ಟ್ರಾಂಗ್ ಆಗ್ಲಿ, ಹಾಗೇನೆ ಅವರು ಕೂಡ ಸ್ಟ್ರಾಂಗ್ ಆಗ್ಲಿ, ಹಾಗೆ ವಿಟಮಿನ್ ಡಿ ಬಾಡಿಗೆ ಬೀಳ್ತಾ ಇದ್ದ ಹಾಗೆ ಹಲವಾರು ಕಾಯಿಲೆಗಳು ಕಡಿಮೆ ಆಗುತ್ತೆ. ಇವನ್ ತಲೆನೋವು ಆಗಿರ್ಬೋದು. ಸೊ ತಲೆನೋವೆಲ್ಲ ಬರುವಂತದ್ದು ಕೆಲವು ವಿಟಮಿನ್ ಡಿ ಯ ಕೊರತೆಯಿಂದ ಸಾಕಷ್ಟು ಕಡಿಮೆ ಆಗುತ್ತೆ. ಸೊ ಇದನ್ನ ಮಾಡಿ. ಸೆಕೆಂಡ್ ಒನ್ ಏನಪ್ಪಾ ಅಂದ್ರೆ, ಹೆಚ್ಚಾಗಿ ಕಫ ಏನಕ್ಕೆ ಬರ್ತಾ ಇದೆ ಅಂದ್ರೆ ಡೈರಿ ಪ್ರಾಡಕ್ಟ್ಸ್ಗಳು ಅಂದ್ರೆ ಚಾಕ್ಲೇಟ್ಸ್. ಸೊ ಚಾಕ್ಲೇಟ್ಸ್ಗಳನ್ನ ಹೆಚ್ಚಾಗಿ ತಿಂತಾ ಇರೋದ್ರಿಂದ ಅದು ಖಂಡಿತವಾಗ್ಲೂ ಕಫ ಆಗೇ ಆಗತ್ತೆ. ಸೊ ಅದರಲ್ಲೂ ಕೂಡ ಡೈರಿ ಮಿಲ್ಕ್ ಈ ಥರ ಎಲ್ಲ ಇದೆ ಅಲ್ವಾ, ಡೈರಿ ಪ್ರಾಡಕ್ಟ್ಸ್ಗಳು. ಸೊ ಇದನ್ನ ನಾವು ಆದಷ್ಟು ಅವಾಯ್ಡ್ ಮಾಡಲೇಬೇಕಾಗತ್ತೆ. ಸೊ ಇಲ್ಲ ಅಂದರೆ ಕಫ ಖಂಡಿತವಾಗ್ಲೂ ಕಟ್ಕೊಳತ್ತೆ. ನನ್ನ ಮಗಳಿಗೂ ಕೂಡ ನಾನು ಮುಂಚೆ ಜಾಸ್ತಿ ಚಾಕ್ಲೇಟ್ಸ್ ತಿನ್ನಿಸ್ತಾ ಇದ್ದೆ. ಸೊ ಚಾಕ್ಲೇಟ್ಸ್ನ ತಿನ್ನಿಸೋದ್ರಿಂದ ಏನಾಗುತ್ತೆ, ಒಂದು ಕಫದ ಪ್ರಾಬ್ಲಮ್ ಆಗುತ್ತೆ, ಇನ್ನೊಂದು ಹಲ್ಲಿಗೂ ಕೂಡ ಸಮಸ್ಯೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ತುಂಬಾನೇ ಅವಾಯ್ಡ್ ಮಾಡ್ತೀನಿ, ತುಂಬಾ ಕಡಿಮೆ ಮಾಡ್ಕೊಂಡಿದ್ದೀನಿ ಚಾಕ್ಲೇಟ್ಸ್ ಅನ್ನ. ಅದರಲ್ಲೂ ಕೂಡ ಡೈರಿ ಮಿಲ್ಕ್ ಅನ್ನ ನಾನು ಒಂದು 95% ನಾನು ಕಂಪ್ಲೀಟ್ ಆಗಿ ಅದನ್ನ ಸ್ಟಾಪೇ ಮಾಡಿಬಿಟ್ಟಿದ್ದೀನಿ. ಯಾಕಂದ್ರೆ ಅದು ತುಂಬಾನೇ ಹಾಳು ನಮ್ಮ ಮಕ್ಕಳ ದೇಹಕ್ಕೆ. ಮಕ್ಕಳ ದೇಹದಲ್ಲಿ ಇಮ್ಯುನಿಟಿ ಪವರ್ ಏನಿದೆ ನೋಡಿ, ಇಮ್ಯುನಿಟಿ ತುಂಬಾ ಕಡಿಮೆ ಇರುತ್ತೆ. ಸೊ ಅವರಿಗೆ ಏಜ್ ಆಗ್ತಾ ಅದು ಜಾಸ್ತಿ ಆಗ್ತಾ ಹೋಗೋದ್ರಿಂದ ಹೆಚ್ಚಾಗಿ ಕಫದ ಸಮಸ್ಯೆ ಕಾಣಿಸ್ಕೊಳ್ತಾ ಇರುತ್ತೆ ಏಜಲ್ಲಿ. ಅಂದ್ರೆ ಒಂದು 6-7 ಇಯರ್ಸ್ ತನಕ ಕೂಡ ಜಾಸ್ತಿನೇ ಇರುತ್ತೆ. ಆದರೆ ನಾವು ಏನು ಮಾಡಬೇಕು ಅಂದರೆ ಆದಷ್ಟು ಅವರಿಗೆ ಇಮ್ಯುನಿಟಿ ಬೂಸ್ಟರ್ ಅಂದರೆ ಇಮ್ಯುನಿಟಿ ಬರೋ ಥರ ತರಕಾರಿಗಳಾಗಿರ್ಬೋದು, ಫ್ರೂಟ್ಸ್ಗಳಾಗಿರ್ಬೋದು ಇದನ್ನ ಕೊಡಿ. ಚಾಕ್ಲೇಟ್ಸನ್ನು ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತೀನಿ. ಯಾಕಂದರೆ ಚಾಕ್ಲೇಟ್ಸ್ ಹಾಗೇನೆ ಈ ಹೊರಗಡೆ ಎಣ್ಣೆದು ತಿಂಡಿ ಬರುತ್ತೆ ಅಲ್ವಾ, ಲೇಸ್ ಆಗಿರ್ಬೋದು, ಇದನ್ನೆಲ್ಲ ತುಂಬ ಕಡಿಮೆ ಮಾಡಿದ್ರೆ ಮಕ್ಕಳ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಜಾಸ್ತಿ ಲೇಸು ಆಮೇಲೆ ಚಾಕ್ಲೇಟ್ಸು ಡೈಲಿ ತಿಂತಾ ಇದ್ರೆ, ಆದರೆ ಒಂದು ಚಾಕ್ಲೇಟ್ ಆದರೂ ಓಕೆ. ಬಟ್ ಕೆಲವು ಮಕ್ಕಳು ಇರ್ತಾರೆ ಎಷ್ಟೊತ್ತಿಗೂ ಚಾಕ್ಲೇಟ್ಸ್ ತಿಂತಾನೆ ಇರ್ತಾರೆ, ಹಲ್ಲಿಗೂ ಪ್ರಾಬ್ಲಮ್ ಆಗುತ್ತೆ, ಅದ್ರ ಜೊತೆಗೆ ಕಫದ ಸಮಸ್ಯೆಗಳು ಕೂಡ ಕಾಣಿಸ್ಕೊಳ್ಳುತ್ತೆ. ಸೊ ಇದನ್ನ ನೀವು ಮೈಂಡಲ್ಲಿ ಇಟ್ಕೊಂಡ್ರೆ ತುಂಬಾನೇ ಒಳ್ಳೆಯದು. ಹಾಗೇನೆ ಆದಷ್ಟು ಮಕ್ಕಳಿಗೆ ಅವರು ಊಟ ಮಾಡುವಾಗ ಸ್ವಲ್ಪ ಸ್ಪೈಸ್ ಆಗಿ, ಅಂದ್ರೆ ಸ್ವಲ್ಪ ಬರೇ ಕೆಲವು ಮಕ್ಳಿಗೇನು
ಅನ್ನ ಮತ್ತೆ ಮೊಸರು ಅಥವಾ ಬರೀ ಅನ್ನ ಉಪ್ಪು ಹಾಕ್ಬಿಟ್ಟು ಕೊಡ್ತಾರೆ. ಸೊ ಅದರ ಸ್ಪೈಸಸ್ ಅನ್ನೋದು ಗೊತ್ತೇ ಇರೋದಿಲ್ಲ ಅವುಗಳಿಗೆ. ಆದರೆ ಅವರು ತಿನ್ನೋದು ಕೂಡ ಎಲ್ಲ ಸ್ಪೈಸ್ ಆಗುತ್ತೆ, ಖಾರ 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 ಅಂತ. ಆದರೆ ಸ್ವಲ್ಪ ನಾವು ಅದನ್ನ ರೂಢಿ ಮಾಡ್ಕೊಳ್ಬೇಕಾಗತ್ತೆ. ತಿನ್ನುವಂಥ ಆಹಾರ ಸ್ವಲ್ಪ ಕಾಳು ಮೆಣಸಾಗಿರ್ಬೋದು, ಇದನ್ನೆಲ್ಲ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಸಾರು ಥರನೋ ಅಥವಾ ದೇಹಕ್ಕೆ ಸ್ವಲ್ಪ ಖಾರ ಹೋಗೋ ಥರನಾದ್ರೂ ಮಾಡಿ. ಅವಾಗ ಏನಾಗುತ್ತೆ, ಕಫದ ಸಮಸ್ಯೆ ಕಡಿಮೆ ಆಗುತ್ತೆ. ಕಫ ಅಷ್ಟೊಂದು ಆಗೋದಿಲ್ಲ. ದೇಹಕ್ಕೆ ಸ್ವಲ್ಪ ಖಾರ ಬೇಕಾಗತ್ತೆ ಮಕ್ಕಳಿಗೆ. ಸೊ ನಾವು ಕೂಡ ಅಂದ್ರೆ ನನ್ನ ಮಗಳಿಗೂ ಕೂಡ ನಾವು ಊರಲ್ಲೆಲ್ಲ ಹೋದಾಗ ಏನ್ ಮಾಡ್ತಾರೆ, ಮಕ್ಕಳಿಗೆ ತುಳುವಲ್ಲಿ ಹೇಳ್ತಾರಲ್ವ ಕಣ್ಣೀರು, ಆಮೇಲೆ ಚಿನ್ನೆದು ಮಾತ್ರೆ ಅಂತೆಲ್ಲ ಹೇಳ್ತಾರಲ್ವ, ಇದೆಲ್ಲ ಕೊಡೋದು ಯಾಕಂದ್ರೆ ಮಕ್ಕಳಿಗೆ ಜಾಸ್ತಿ ಕಫ ಆಗ್ಬಾರ್ದು ಅನ್ನೋಂತಹ ದೃಷ್ಟಿಯಿಂದ ಕೊಡೋವಂಥದ್ದು. ಹಳ್ಳಿ ಮದ್ದು ಎಲ್ಲ ಕೊಡ್ತಾರೆ ಮಕ್ಕಳಿಗೆ ಕಫದ ಸಮಸ್ಯೆ ಇದ್ದಾಗ. ಅದರಲ್ಲಿ ಎಲ್ಲ ಸ್ಪೈಸಸ್ಗಳು ಎಲ್ಲಾನು ಕೂಡ ಇರುತ್ತೆ. ಇದನ್ನ ಕೂಡ ನೀವು ಸ್ವಲ್ಪ ಆಡ್ ಮಾಡ್ತಾ ಹೋಗಿ. ಹಾಗೇನೆ ಇನ್ನೊಂದು ಮೈನ್ ಟಿಪ್ ಏನಪ್ಪಾ ಅಂದ್ರೆ, ಆದಷ್ಟು ಮಕ್ಕಳಿಗೆ ಮಧ್ಯಾಹ್ನ ಬೆಳಗ್ಗೆ ಮಾತ್ರ ಮೊಸರು ಆಗಿರ್ಬೋದು, ಇದನ್ನ ಗಟ್ಟಿ ಮೊಸರು ಹೆಚ್ಚಾಗಿ ತಿಂತಾರೆ ಮಕ್ಕಳು, ಅದನ್ನ ನೀವು ಮಧ್ಯಾಹ್ನ ಮಾತ್ರ ಕೊಡಿ. ರಾತ್ರಿ ಹೊತ್ತಲ್ಲಿ ಮಲ್ಕೊಳ್ಳೋ ಟೈಮಲ್ಲಿ ಊಟ ಮಾಡಿದಾಗ ನೀವು ಆದಷ್ಟು ಅದನ್ನ ಅವಾಯ್ಡ್ ಮಾಡಿ. ಮೊಸರು, ಗಟ್ಟಿ ಮೊಸರು ಕೊಡೋದು. ಮಜ್ಜಿಗೆ ಮಾಡಿ ಏನಾದ್ರೂ ಸ್ವಲ್ಪ ಕೊಡ್ಬೋದು, ಆದ್ರೆ ಮೊಸರು, ಗಟ್ಟಿ ಮೊಸರು ಹಾಗೇನೆ ಫ್ರಿಜ್ಜಿಂದ ತೆಗೆದು ತಗೊಂಡ್ ಬಂದು ಕೊಡ್ತೀವಲ್ವಾ, ಅದು ಕಫ ಆಗುತ್ತೆ. ಅದು ಕೂಡ ರಾತ್ರಿ ಹೊತ್ತಲ್ಲಿ ನೀವು ತಿನ್ನೋದ್ರಿಂದ ತುಂಬಾ ಅದು ಒಳ್ಳೇದೇ ಅಲ್ಲ. ದೊಡ್ಡವ್ರಿಗೂ ಅಷ್ಟೇ, ಚಿಕ್ಕವರು ಮಕ್ಳಿಗೂ ಅಷ್ಟೇ. ರಾತ್ರಿ ಹೊತ್ತಲ್ಲಿ ಕರ್ಡನ್ನ, ಮೊಸರನ್ನ ಆದಷ್ಟು ಅವಾಯ್ಡ್ ಮಾಡಿ. ತುಂಬಾನೇ ಒಳ್ಳೇದದು ಅವಾಯ್ಡ್ ಮಾಡಿದ್ರೆ. ಅದು ರಾತ್ರಿ ಹೊತ್ತಲ್ಲಿ ನಾವು ತಿನ್ನೋದ್ರಿಂದ ನಮಗೂ ಕೂಡ ಒಂಥರ ಏನಾಗುತ್ತೆ, ಟೈಮ್ಸ್ ಏನಾಗುತ್ತೆ, ಗಂಟು ಕೆರೆತ ಎಲ್ಲನೂ ಶುರು ಆಗ್ಬಿಡತ್ತೆ. ಅದಕ್ಕೋಸ್ಕರ ನೀವು ಆದಷ್ಟು ನೈಟ್ ಟೈಮಲ್ಲಿ ಕರ್ಡನ್ನ ಆದಷ್ಟು ಯೂಸ್ ಮಾಡಬೇಡಿ. ಯೂಸ್ ಮಾಡಲೇಬೇಕು ಅನ್ನೋರು ಸ್ವಲ್ಪ ಯೂಸ್ ಮಾಡಿ, ಜಾಸ್ತಿ ಎಲ್ಲ ಹಾಕೊಳಕ್ ಹೋಗಬೇಡಿ. ಅದು ಕೂಡ ಆರೋಗ್ಯದ ಮೇಲೆ ಏನಾಗುತ್ತೆ, ಕಫದ ಸಮಸ್ಯೆ ಇರೋರ್ಗಂತೂ ಖಂಡಿತ ಶುರುವಾಗತ್ತೆ. ಹಾಗೆ ಮಕ್ಕಳಿಗೆ ಆದಷ್ಟು ಹಸಿ ತರಕಾರಿಗಳು, ಕಾಳುಗಳು, ಅದ್ರ ಜೊತೆಗೆ ಹಸಿರು ಸೊಪ್ಪು, ಇದನ್ನೆಲ್ಲ ಕೊಡೋದಕ್ಕೆ ನೀವು ಅಂದ್ರೆ ಫ್ರೂಟ್ಸ್ಗಳಾಗಿರ್ಬೋದು, ಇದನ್ನೆಲ್ಲ ಕೊಡಿ. ಅಂದ್ರೆ ಚಾಕ್ಲೇಟ್ಸ್, ಲೇಸ್, ಆಮೇಲೆ ಕುರುಕುರು, ಅದೇ ತಿಂಡಿ, ಕುರುಕಲ್ ತಿಂಡಿ ಏನಿದೆ ನೋಡಿ, ಅದನ್ನ ಕೊಡಬೇಡಿ ಅಂತ ಹೇಳೋದಿಲ್ಲ, ಕೊಡಿ. ಬಟ್ ಸ್ವಲ್ಪ ಲಿಮಿಟ್ ಇರಲಿ ಅದರಲ್ಲಿ. ಅಂದ್ರೆ ಜಾಸ್ತಿ ಬೆಳಗ್ಗೆಯಿಂದ ರಾತ್ರಿ ತನಕ ಅದನ್ನೇ ಕೊಡ್ತಾ ಇರೋಂಥದ್ದು, ಚಾಕ್ಲೇಟ್ಸ್ನೇ ಕೊಡ್ತಾ ಇರೋಂಥದ್ದು ಅಂದಾಗ ಮಕ್ಳ ಮೇಲೆ ಅದು ಏನಾಗುತ್ತೆ, ಆರೋಗ್ಯದ ಮೇಲೆ ಪರಿಣಾಮ ಬಿದ್ದೇ ಬೀರುತ್ತೆ. ಹೊಟ್ಟೆ ನೋವಾಗುವಂಥದ್ದು, ಹಲ್ಲು ನೋವಿನ ಸಮಸ್ಯೆ ಆಗುವಂಥದ್ದು, ಕಫ, ಕೆಮ್ಮು, ಶೀತ ಎಲ್ಲಾನು ಕೂಡ ಬರ್ತಾನೆ ಇರುತ್ತೆ. ಇವಾಗಂತೂ ಕ್ಲೈಮೇಟ್ಗೆ ತುಂಬಾನೇ ಜಾಸ್ತಿ ಆಗೋ ಹೋಗಿದೆ. ಆದಷ್ಟು ಇನ್ನೊಂದೇನಂದ್ರೆ ಮಕ್ಕಳಿಗೆ ಬಿಸಿ ನೀರನ್ನ ಕೊಡಿ. ಬಿಸಿ ನೀರನ್ನ ಕೊಡೋದ್ರಿಂದ ಕೂಡ ತುಂಬಾನೇ ಒಳ್ಳೇದು. ಹಾಗೇನೆ ಇನ್ನೊಂದೇನಂದ್ರೆ, ಗಂಟು ನೋವು ಅಂತ ಏನಾದ್ರು ಬಂದ್ರೆ ಉಪ್ಪು ನೀರು, ಅಂದ್ರೆ ಬಿಸಿನೀರಿಗೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಗಾರ್ಗಲ್ ಮಾಡಿಸಿ. ಅಂದ್ರೆ ಅವಾಗ ಏನಾಗುತ್ತೆ ಅಂದ್ರೆ, ನಮ್ಮ ಥ್ರೋಟ್ ಏನಿದೆ, ಮಕ್ಳ ಥ್ರೋಟ್ ಕೂಡ ಅಷ್ಟೇ ಸ್ವಲ್ಪ ಕ್ಲಿಯರ್ ಆಗುತ್ತೆ ಅಂತ ಹೇಳ್ತೀನಿ. ಯಾಕಂದ್ರೆ ನಾನು ಕೂಡ ನನ್ನ ಮಗಳಿಗೆ ಇದನ್ನೇ ಮಾಡ್ತಾ ಇದೀನಿ. ಅಂದ್ರೆ ಕಂಪ್ಲೀಟ್ ಆಗಿ ಮಾಡಿದ್ರೆ, ಬಟ್ ಚಾಕ್ಲೇಟ್ಸ್ನೆಲ್ಲ ತುಂಬಾ ಕಡಿಮೆ ಮಾಡಿದೀನಿ. ಯಾಕಂದ್ರೆ ಅದು ತುಂಬಾ ಕಫ. ಅದ್ರ ಜೊತೆಗೆ ಬಿಸ್ಕೆಟ್ಸ್ ಏನಿದೆ ನೋಡಿ, ಅದನ್ನ ಕೂಡ ಜಾಸ್ತಿ ಬಿಸ್ಕೆಟ್ಸ್ ಕೊಡ್ಲೇಬಾರ್ದು. ಅದ್ರಲ್ಲೂ ಕ್ರೀಮ್ ಬಿಸ್ಕೆಟ್ ಬರುತ್ತಲ್ವಾ, ಅದು ಕಫಕ್ಕೆ ನಂಬರ್ 1 ಅಂತಾನೆ ಹೇಳ್ತೀನಿ. ಯಾಕಂದ್ರೆ ನಾನು ನನ್ನ ಮಗಳಿಗೆ ಕೊಡ್ತಾ ಇದ್ದೆ, ಯಾವಾಗ ನೋಡಿದ್ರು ಬಿಸ್ಕೆಟ್ಸ್, ಅದು ಕೂಡ ಓರಿಯೋ ಬಿಸ್ಕೆಟ್ಸ್ನ ಜಾಸ್ತಿ ತಿಂತಾ ಇದ್ಲು. ಅದೇನಾಗ್ತಾ ಇತ್ತು ಅಂದ್ರೆ ತುಂಬಾನೇ ಕಫ ಆಗೋದು. ಕಫ ಅಂದ್ರೆ ಫುಲ್ ಗುರು ಅಂತ ಹೇಳ್ತಾನೆ ಇತ್ತು, ಅಷ್ಟು ಕಫ ಆಗ್ತಾ ಇತ್ತು. ನಾನು ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡಿಬಿಟ್ಟೆ. ಇವಾಗ ಮಾರಿ ಬಿಸ್ಕೆಟ್ ಬರುತ್ತಲ್ಲ, ಅದು ಕೂಡ ಅಷ್ಟೇ ಲಿಮಿಟೆಡ್ ಅಷ್ಟೇ ಕೊಡ್ತಾ ಇದೀನಿ. ಅದು ಕೂಡ ಒಳ್ಳೇದಲ್ಲ ಅಂತ ಹೇಳ್ತಾರೆ. ಡಾಕ್ಟರ್ನ ಕೇಳಿದ್ರೆ ಡಾಕ್ಟರ್ಸ್ ಕೂಡ ಹೇಳ್ತಾರೆ, ಜಾಸ್ತಿ ಬಿಸ್ಕೆಟ್ಸ್ನೆಲ್ಲ ಕೊಡಬೇಡಿ, ಸ್ವಲ್ಪ ಅವಾಯ್ಡ್ ಮಾಡಿ ಅದನ್ನ ಅಂತ. ಹಾಗೆ ಡ್ರೈ ಫ್ರೂಟ್ಸ್ಗಳು, ಇದನ್ನೆಲ್ಲ ಕೊಡಿ ಮಕ್ಕಳಿಗೆ. ಯಾವುದು ದೇಹಕ್ಕೆ ಒಳ್ಳೇದು ಅದನ್ನೆಲ್ಲ ಕೊಡ್ತಾ ಬನ್ನಿ. ಹಾಗೇನೆ ಅವ್ರ ಅಂದ್ರೆ ಏಜ್ ಆಗ್ತಾ ಅವ್ರ ದೇಹದಲ್ಲಿ ಇಮ್ಯುನಿಟಿ ಪವರ್ ಕೂಡ ಜಾಸ್ತಿ ಆಗ್ತಾ ಅವರು ಆರೋಗ್ಯವಾಗೋದಕ್ಕೆ ಹೆಲ್ಪ್ ಆಗುತ್ತೆ. ಇವಾಗ ಚಿಕ್ಕ ಏಜ್ ಅಲ್ಲಿ ಈ ಒಂದು ಸಮಸ್ಯೆಗಳು ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ ಅಂತ ಹೇಳ್ತೀನಿ. ಸೊ ಈ ಒಂದು ಮಾಹಿತಿಯನ್ನ ನಿಮಗೂ ಕೂಡ ತಿಳಿಸ್ಬೇಕಿತ್ತು. ಹಾಗೇನೆ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಯೂಸ್ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೇನೆ ನಿಮ್ಮ ಅನಿಸಿಕೆ ಏನಿದ್ರು ಕೂಡ ನನಗೆ ಕಮೆಂಟ್ ಅಲ್ಲಿ ಬರೆದು ತಿಳಿಸಿ. ಹಾಗೆ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡೋದನ್ನ ಚೆನ್ನಾಗಿ ನೋಡ್ತಾ ಇದ್ರೆ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋಸ್ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಬಾಯ್. ಲಾಟ್ಸ್ ಆಫ್ ಲವ್.